ನಮಸ್ಕಾರ. ನನ್ನ ಹೆಸರು ಸುವರ್ಣ ನಾರಾಯಣ್ ದೈವಜ್ಞ ಅಂತ. ನಾನು ಒಂದು ಮನೆ ಔಷಧಿ ಹೇಳ್ತಾ ಇದ್ದೀನಿ ನೆಗಡಿ ಕೆಮ್ಮಿಗಾಗಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ದೊಡ್ಡ ಪತ್ರೆ, ಒಂದು ಎಲಗ, ತುಳಸಿ, ಅಮೃತ ಬಳ್ಳಿ, ಹಸಿ ಶುಂಠಿ, ನಿಂಬೆಹಣ್ಣು, ಕಾಳುಮೆಣಸು ಮತ್ತು ಜೇನುತುಪ್ಪ. 2 ಚಮಚ ಹಸಿ ಶುಂಠಿ ರಸ, 2 ಚಮಚ ಕಾಳುಮೆಣಸಿನ ಪುಡಿ ಸ್ವಲ್ಪ, ಆಮೇಲೆ ಎಲ್ಲ ಎಲೆಗಳ ರಸ 2 ಚಮಚ ತಗೊಂಡು ಎಲ್ಲ ಮಿಕ್ಸ್ ಮಾಡಿ, ಅದಕ್ಕೆ 4 ಚಮಚ ಜೇನುತುಪ್ಪ ಬೆರೆಸಿ ಎಲ್ಲ ಮಿಕ್ಸ್ ಮಾಡಿ. ಸಣ್ಣ ಮಕ್ಕಳಿಗೆ ದಿನಾಲು 3 ಟೈಮು 5 ml ಕೊಟ್ಟರೆ, ಆಮೇಲೆ ದೊಡ್ಡವರಿಗೆ 10 ml 3 ಸಲ ಕೊಡಬೇಕು. ಇದನ್ನು 3 ದಿವಸ ತಗೋಬೇಕು. ದೊಡ್ಡವರಾಗಲಿ ಚಿಕ್ಕವರಾಗಲಿ 3 ದಿವಸ ತಗೊಂಡ್ರೆ ನೆಗಡಿ ಕೆಮ್ಮು ಸಂಪೂರ್ಣ ಗುಣವಾಗುತ್ತೆ.